3 ತಿಂಗಳಿಂದ ಇದೇ ಸಮಸ್ಯೆ. 2 ಸತಿ ಇದನ್ನ ಮತ್ತೆ ರಿಪೇರಿ ಮಾಡಿದ್ದಾರೆ, ತಾತ್ಕಾಲಿಕ ರಿಪೇರಿ ಮಾಡಿದ್ದಾರೆ. ದಾವಸ್ಪೇಟೆ ಹತ್ರ ಟೋಲ್ ಸುಂಕ ಕಟ್ತೀವಿ, ಮತ್ತೆ ಇಲ್ಲೊಂದು ದೇವನಹಳ್ಳಿ ಆಚೆ ಸುಂಕ ಕಟ್ತೀವಿ. ಇಷ್ಟೆಲ್ಲ ಮಾಡಿದ್ರು ನಮಗೆ ಸರಿಯಾದ ರಸ್ತೆ ಕೊಡಕ್ ಆಗ್ತಾ ಇಲ್ಲ. ಅತ್ಯಂತ ತ್ವರಿತವಾಗಿ, ಯಾಕಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಓಡಾಡುವಂತ ಜಾಗ ಏನಾದ್ರೂ ದೊಡ್ಡ ಮಟ್ಟದ ಅನಾಹುತ ಆಗೋದಕ್ಕಿಂತ ಮುಂಚೆ ಯಾರು ಕೂಡಲೇ ಏನು ಭಾರತೀಯ ರಸ್ತೆ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಅವರು ಕೂಡಲೇ ಎಚ್ಚೆತ್ತು ಕ್ರಮ ತಗೊಂಡ ಕೂಡಲೇ ಸರಿಪಡಿಸಬೇಕಾಗಿ ವಿನಂತಿ. ಆತ್ಮೀಯ ದೊಡ್ಡಬಳ್ಳಾಪುರ ಜನತೆಗೆ ಧರಣಿ ನ್ಯೂಸ್ಗೆ ಸ್ವಾಗತ. ಬನ್ನಿ, ಇಲ್ಲೊಂದು ಸಮಸ್ಯೆ ಇದೆ. ಆ ಸಮಸ್ಯೆ ಏನಂತ ಇವತ್ತು ತಿಳ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ರಲ್ಲ, ಈಗ ಈ ಗುಂಡಿ ಬಿದ್ದಿರೋದು ಬಂದ್ಬಿಟ್ಟು ಇಲ್ಲಿಂದ ಕೊಡಗೇಳಿ ಕೇವಲ 1.5 ಕಿಲೋಮೀಟರ್. ಅಲ್ಲಿ ಬೋರ್ಡ್ ಕಾಣಿಸುತ್ತೆ, ದೊಡ್ಡಬಳ್ಳಾಪುರ 7 ಕಿಲೋಮೀಟರ್ ಅಂತ ಬೋರ್ಡ್ ಇದೆ. 7ನೇ ಕಿಲೋಮೀಟರ್ ಹತ್ರನೇ ಇಲ್ಲಿ ಈ ತರ ಆಗಿರೋದು. ಈ ಕಡೆ ನೋಡಿದ್ರೆ ನಯರಾ ಪೆಟ್ರೋಲ್ ಬಂಕ್ ಇದೆ, ಈ ಎಡಗಡೆ ನೋಡಿದ್ರೆ ಭಾರತ್ ಪೆಟ್ರೋಲ್ ಬಂಕ್ ಇದೆ. 2 ಕಡೆ ಮಧ್ಯದಲ್ಲಿ ಈ ತರ ಆಗಿದೆ ರಸ್ತೆ. 3 ತಿಂಗಳಿಂದ ಇದೇ ಸಮಸ್ಯೆ. 2 ಸತಿ ಇದನ್ನ ಮತ್ತೆ ರಿಪೇರಿ ಮಾಡಿದ್ದಾರೆ, ತಾತ್ಕಾಲಿಕ ರಿಪೇರಿ ಮಾಡಿದ್ದಾರೆ. ಆದರೆ ಅದು ಸಂಪೂರ್ಣ ಇದಾಗಿಲ್ಲ. ಇವಾಗ ನೋಡಿ, ಒಂದು ವಾಹನ ಬಂದ್ರೆ ನಿಮಗೆ ಅದು ಏನಾಗ್ತಾ ಇದೆ ಅಂದ್ರೆ ಅದು ಶಬ್ದ ನೋಡ್ರಿ ಅಂತ ಯಾವ ತರ ಬರುತ್ತೆ ಅಂತ. ನಾವು ಅಷ್ಟರ ಮಟ್ಟಿಗೆ ಹದಗೆಟ್ಟಿದೆ ರೋಡು. ಹೊಸದಾಗಿ ಇನ್ನೂ ಆಗಿರೋದು, ಇದನ್ನು ಉದ್ಘಾಟನೆ ಆಗಿ ಕೇವಲ 3 ವರ್ಷ ಆಗಿದೆ ಅಷ್ಟೇ. 3 ವರ್ಷದಲ್ಲಿ ಇಷ್ಟೊಂದು ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತಂದ್ರೆ ನಾವು ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಇಲ್ಲಿ ಎಷ್ಟು ಜನ ಪ್ರತಿನಿತ್ಯ ಓಡಾಡ್ತಾರೆ, ಅವ್ರಿಗೆ ಎಷ್ಟು ತೊಂದರೆ ಆಗಿರ್ಬೋದು ನೋಡಿ. ದಾವಸ್ಪೇಟೆ ಹತ್ರ ಟೋಲ್ ಸುಂಕ ಕಟ್ತೀವಿ, ಮತ್ತೆ ಇಲ್ಲೊಂದ್ರೆ ದೇವನಹಳ್ಳಿ ಆಚೆ ಸುಂಕ ಕಟ್ತೀವಿ. ಇಷ್ಟೆಲ್ಲ ಮಾಡಿದ್ರು ನಮಗೆ ಸರಿಯಾದ ರಸ್ತೆ ಕೊಡಕ್ ಆಗ್ತಾ ಇಲ್ಲ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಈ ಒಂದು ರಸ್ತೆ ಕಳಪೆ ಕಾಮಗಾರಿಯಿಂದಾನೇ ನೋಡ್ರಿ ಈ ತರ ಟೈರ್ಗಳು ಎಲ್ಲ ಹಾಳಾಗಿರೋದು ಆಗ್ಲಿ. ಕೇವಲ 3 ವರ್ಷನೂ ಆಗಿಲ್ಲ, 3 ವರ್ಷದಲ್ಲಿ ಇಷ್ಟು ಅಧ್ವಾನ ಆಗಿದೆ ಅಂತಂದ್ರೆ ನೀವು ಕಾಣ್ತಾ ಇರ್ಬೋದು. ಇಲ್ಲಿ ಏನು ಅಭಿವೃದ್ಧಿ ಮಾಡ್ತಾ ಇದಾರೆ, ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಕೂಡಲೇ ಸಂಬಂಧಪಟ್ಟಂತಕ್ಕಂತ ಯಾರು ಇದು ಗುತ್ತಿಗೆದಾರ ಇದ್ದಾರೆ ಅವರು ಕೂಡಲೇ ಕ್ರಮ ಕೈಗೊಂಡು ಇದು ತ್ವರಿತವಾಗಿ, ಅತ್ಯಂತ ತ್ವರಿತವಾಗಿ, ಯಾಕಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಓಡಾಡುವಂತ ಜಾಗ ಏನಾದ್ರೂ ದೊಡ್ಡ ಮಟ್ಟದ ಅನಾಹುತ ಆಗೋದಕ್ಕಿಂತ ಮುಂಚೆ ಯಾರು ಕೂಡಲೇ ಏನು ಭಾರತೀಯ ರಸ್ತೆ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಅವರು ಕೂಡಲೇ ಎಚ್ಚೆತ್ತು ಕ್ರಮ ತಗೊಂಡು ಇದನ್ನ ಕೂಡಲೇ ಸರಿಪಡಿಸಬೇಕಾಗಿ ವಿನಂತಿ.